ಬಾ ಇಲ್ಲಿ ನಿಂತ್ಕೋ. ಆಶೀರ್ವಾದ ಮಾಡ್ಬಿಟ್ಟೋಗೋಣ ಅಂತ ಬಂದೆ. ಎಷ್ಟು ಮುದ್ದಾದ ಜೋಡಿ. ನಿಮ್ಮ ಮೇಲೆ ಯಾವ ಕೆಟ್ಕಂಡ ದೃಷ್ಟಿನೂ ಬೀಳ್ದೇ ಇರ್ಲಿ. ಹೌದಮ್ಮ, ನನಗೆ ನಿಮ್ಮ ಆಶೀರ್ವಾದ ಬೇಕು. ತುಳಸಿ, ನೀನು ತಗೊಂಡು 100 ವರ್ಷ ನಗ್ನಗ್ತಾ ಸುಖವಾಗಿ ಬಾಳಿ. ಸರಿ, ತಡವಾಯ್ತದೆ, ನಾನು ಇನ್ನು ಹೊರಡ್ತೀನಿ. ಸರಿ ಅವರೇ, ಎಲ್ಲ ನೀವು ಅನ್ಕೊಂಡಂಗೆ ಆಗ್ಲಿ. ಬರ್ತೀನಿ ಕಣ್ರವ. ನೀವ್ ನನ್ನನ್ನ ಸಂಪೂರ್ಣವಾಗಿ ಮರ್ತು ಹೋಗ್ಬೇಕು. ಅದಕ್ಕಿಂತ ಮುಂಚೆ ನಾನ್ ನಿಮ್ಮನ್ನ ಸಂಪೂರ್ಣವಾಗಿ ಮರೆತು ಬಿಡ್ಬೇಕು. ಅದಕ್ಕೆ ಈ ನಿರ್ಧಾರ. ನಿಮ್ಮ ನೆನಪು, ನೀವು ಇನ್ಮೇಲಿಂದ ನನ್ನ ಜೀವನದಲ್ಲಿರಲ್ಲ. ನಾನು ಇಲ್ಲಿಗೆ ಬಂದಿರೋ ಕಾರಣ ನನ್ನ ಹಳೆ ನೆನಪು ಯಾವ್ದು ನನ್ನ ಜೊತೆ ಇರಬಾರ್ದು ಅಂತ. ಇದನ್ನ ಇಲ್ಲಿಗೆ ಮರ್ತ್ ಬಿಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ಮೈನಾ, ಏನಾಗಿದೆ ಮೈನಾ? ನಿಂಗೆ ಹುಚ್ಚಿಡ್ದಿದ್ಯಾ? ನನಗೆ ಹುಚ್ಚಿಡ್ದಿದೆ. ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರೋ ಧ್ರುವ ಅವ್ರನ್ನ ನಾನು ದೂರ ಮಾಡ್ಕೋಬೇಕು ಅಂದ್ರೆ ನನಗೆ ಹುಚ್ಚಿಡ್ದೆ ಇನ್ನೇನಾಗುತ್ತೆ? ನಿನ್ನಿಂದ ಧ್ರುವ ಅವ್ರನ್ನ ಮರೆಯಕ್ಕಾಗತ್ತಾ? ನೋಡು, ಈ ಹುಚ್ಚು ಹೆಚ್ಚಾಗಿ ನನ್ಗೇನಾದ್ರೂ ಆಗೋಕ್ಕಿಂತ ಮುಂಚೆ ನಾನು ಅವ್ರನ್ನ ಮರಿಬೇಕು. ಧ್ರುವ ಅವ್ರನ್ನ ಮಾತ್ರ ಅಲ್ಲ, ಅವ್ರನ್ನ ನಂಬಿ ಬರ್ತಿರೋ ತುಳಸಿ ಅವ್ರ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ನಾನು ಅವ್ರನ್ನ ಮರಿಬೇಕು. ಮರಿಬೇಕು ಅಂದ್ರೆ ಅವ್ರ ಯಾವ ನೆನಪು ನನ್ನ ಹತ್ರ ಇರಬಾರ್ದು. ಏಯ್, ನೀನ್ ಮರೆತ್ ಬಿಟ್ರೆ ಧ್ರುವ ನಿನ್ನ ಮರಿತಾನಾ? ಈ ಜನ್ಮದಲ್ಲಿ ಧ್ರುವ ನಿನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಧ್ರುವ ಅವ್ರ ಬಗ್ಗೆ ನಮಗೆ ಗೊತ್ತಿರೋಷ್ಟು ನಿಂಗೆ ಗೊತ್ತಿಲ್ವಲ್ಲೇ ಮೈನಾ? ನಾನ್ ಧ್ರುವ ಅವ್ರ ಬಗ್ಗೆ ಗೊತ್ತಿರೋದಕ್ಕೆ ನಾನು ಈ ತರ ಮಾಡ್ತಿರೋದು. ಏಯ್, ಇಷ್ಟೊಂದು ಕಷ್ಟಪಟ್ಟು ಅವನ್ನ ಮರೆಯೋ ಅವಶ್ಯಕತೆ ಏನಿದೆ ನಿಂಗೆ? ಅವಶ್ಯಕತೆ ಅಲ್ಲ, ಅನಿವಾರ್ಯ. ಮರಿಲೇಬೇಕು ಅನ್ನೋ ಅನಿವಾರ್ಯ. ನೀವಿಬ್ರು ಒಬ್ರನ್ನೊಬ್ರನ್ನ ಮರೆಯೋದ ಸುಲಭ ಅನ್ಕೊಂಡಿದ್ಯಾ? ಅಲ್ಲ ಮೈನಾ, ನಿಮ್ ಪ್ರೀತಿ ಸಾಮಾನ್ಯವಾದದ್ದಲ್ಲ, ಪವಿತ್ರವಾದದ್ದು. ಅದಕ್ಕೆ ಸಾವು ಅನ್ನೋದೇ ಇಲ್ಲ. ಅಯ್ಯೋ, ಪ್ರೀತಿ, ಪವಿತ್ರ, ಸಾವು ಅದೆಲ್ಲ ಸುಳ್ಳು. ಪ್ರೀತಿ ಅಂದ್ರೆ ಬರೀ ನೋವು, ಕಷ್ಟ, ಅಷ್ಟೇ ಇರೋದು. ಅದಕ್ಕೆ ಪ್ರೀತಿಗೆ ಯಾವತ್ತೂ ಸೋಲಿಲ್ಲ ಕಣೆ. ನಿನ್ನಂತರ ತಗೊಳ್ಳೋ ನಿರ್ಧಾರದಿಂದ ಪ್ರೀತಿ ಕೆಟ್ಟ ಹೆಸರು ಬರ್ತಿರೋದು. ಹಾಗಾದ್ರೆ ಧ್ರುವ ಅವರು ಇನ್ನೊಂದು ಹುಡುಗಿ ಜೊತೆ ಹಸೆ ಮನೆ ಮೇಲೆ ಕುತ್ಕೊಂಡಿರ್ಬೇಕಾದ್ರೆ ನಾನು ಅವ್ರ ಮಧ್ಯೆ ಹೋಗಿ ಅವ್ರ ನೆಮ್ಮದಿನ ಹಾಳು ಮಾಡ್ಬೇಕು, ಅವ್ರ ಮನೆಯವ್ರ ನೆಮ್ಮದಿನ ಹಾಳು ಮಾಡ್ಬೇಕು. ಏಯ್, ಧ್ರುವಂಗೆ ನೀನೇ ಎಲ್ಲ. ನೀನ್ ಅವನಿಂದ ದೂರ ಆದ್ರೆ ಅವ್ನು ನೆಮ್ಮದಿಯಾಗಿರಲ್ಲ ಕಣೆ. ಅದು ತಪ್ಪು ಖುಷಿ, ತಪ್ಪು. ನನ್ನಂತ ಕಳಂಕ ಹೊತ್ತಿರೋಳು ಅವ್ರ ಮನೆಗೆ ಹೋದ್ರೆ ಅವ್ರ ನೆಮ್ಮದಿಯಾಗಿರಲ್ಲ. ಅವ್ರು ಸುಖವಾಗಿರ್ಬೇಕು ಅಂದ್ರೆ ನಾನು ಅವ್ರ ಜೀವನದಿಂದ ದೂರ ಆಗ್ಬೇಕು. ನೀನ್ ಏನೇ ಹೇಳಿದ್ರು ನಿಮ್ಮಿಬ್ರನ್ ಬೇರೆ ಮಾಡಕ್ ಯಾರಿಂದಾನೂ ಆಗಲ್ಲ. ನನ್ನನ್ ಹುಚ್ಚಿ ಅಂತ ಹೇಳ್ತಿದ್ದೀರಲ್ವಾ? ನಿಜವಾಗ್ಲೂ ಹುಚ್ಚಿಡ್ದಿರೋದು ನನಗಲ್ಲ, ನಿಮ್ಗಳಿಗೆ. ಇವತ್ತು ಧ್ರುವ ಅವರು ಇನ್ನೊಂದು ಹುಡುಗಿ ಜೊತೆ ನಿಶ್ಚಿತಾರ್ಥ ಮಾಡ್ಕೋತಾ ಇದಾರೆ ಅಂತ ಗೊತ್ತಿದ್ರು ನಾವಿಬ್ರು ಒಂದಾಗ್ತೀವಿ ಅಂತ ಹೇಳ್ತಿದ್ದೀರಲ್ವಾ? ನಿಮ್ ದಡ್ತನಕ್ಕೆ ನಾನು ಏನಂತ ಹೇಳಿ? ನೋಡಿ, ಇವತ್ತಿಂದ ಧ್ರುವ ಅವರು ಇನ್ನೊಂದು ಹುಡುಗಿಗೆ ಸ್ವಂತ. ಅವ್ರು ನನ್ನ ಜೀವನದಲ್ಲಿ ಇಲ್ಲ. ಅಷ್ಟೇ. ಇನ್ಮೇಲಿಂದ ಇದ್ರ ಬಗ್ಗೆ ಯಾರು ನನ್ನ ಹತ್ರ ಮಾತಾಡ್ಕೊಡ್ದು.
ನಿನ್ ಪ್ರೀತಿ ಸತ್ತಿದೆ ಅಂದೆ ಅದ್ ಸತ್ತಿಲ್ಲ, ಇನ್ನು ಬದುಕಿದೆ. ನಿನ್ ಭ್ರಮೆಯಿಂದ ಹೊರಗ್ ಬಾ. ಭ್ರಮೆ ನಂದಲ್ಲ ಮೈನಾ, ನಿಂದು. ನಿನ್ ಪ್ರೀತಿ ನಿನ್ ಜೊತೆಗೆ ಬಂದಿದೆ. ಏನ್ ಹೇಳ್ತಿದ್ಯಾ ಖುಷಿ? ಎಲ್ಲಾ ಗಿಫ್ಟ್ನು ಬಿಸಾಕ್ ಆಯ್ತಲ್ಲ.